ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನೆಲ್ ಇನ್ಸ್ಪೈರ್ ವಿತ್ ಸ್ಫೂರ್ತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಟ್ಟಿಗೆ ಬಂದಿದ್ದೀನಿ. ಸೊ ನಿಮ್ಗೆಲ್ರಿಗೂ ಕೂಡ ಈ ಟಾಪಿಕ್ ತುಂಬಾನೇ ಇಷ್ಟ ಆಗುತ್ತೆ ಹಾಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಕಮ್ ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಇವತ್ತು ಕೆಲ್ಸದವ್ರು ಬಂದಿಲ್ಲ. ಎಷ್ಟೊಂದು ಕೆಲಸ ಇದೆ. ಎಷ್ಟು ಕೆಲಸ ಮಾಡಿದ್ರು ಕೆಲಸನೇ ಮುಗಿತಾ ಇಲ್ಲ. ಟ್ರಿಪ್ ಏನೋ ಮುಗೀತು, ಮನೆಯಲ್ಲಿ ತುಂಬ ಕೆಲಸ ಇದೆ. ಎಲ್ಲ ಕೆಲಸನೂ ಮಾಡೋ ಅಷ್ಟೊತ್ತಿಗೆ ಸಾಕಾಗುತ್ತೆ. ಕಸ ಗುಡಿಸೋದೇ ದೊಡ್ಡ ಟಾಸ್ಕ್. ಹೌಸ್ ಹೆಲ್ಪ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಮಗುನ ಸ್ಕೂಲಿಂದ ಪಿಕ್ ಮಾಡೋದ್ರೊಳಗೆ ಅವ್ರ ಕೆಲಸ ಕೂಡ ಮುಗಿಸ್ಕೊಳ್ತಾ ಇದ್ರು. ಆದ್ರೆ ಭಯ, ಹೌಸ್ ಹೆಲ್ಪ್ನ ಹೇಗೆ ಒಬ್ರನ್ನೇ ಮನೆಯಲ್ಲಿ ಬಿಟ್ಟು ಹೋಗೋದು? ಇದೆಲ್ಲ ಕ್ವೆಶನ್ಸ್ ನಿಮ್ಗಿರತ್ತೆ. ಮನೆಯಲ್ಲಿ ಪಾತ್ರೆ ತೊಳೆಯೋದು ಮತ್ತೆ ಕಸ ಗುಡಿಸೋದು ಅಂದ್ರೆ ಇಟ್ಸ್ ಅ ವೆರಿ ಬಿಗ್ ಟಾಸ್ಕ್ ಅಂಡ್ ತುಂಬಾ ಸಮಯ ಹಿಡಿಯೋ ಟಾಸ್ಕ್ ಅಂದ್ರೇನೆ ಇದೆರಡು. ಈ ಕೋವಿಡ್ ಟೈಮ್ನಲ್ಲಿ ನನಗೆ ಎರಡನೇ ಫ್ರೆಂಡ್ ತುಂಬಾನೇ ಹೆಲ್ಪ್ ಆಗಿದ್ದು ಅಂದ್ರೆ ಅದು ರೋಬೋ ವ್ಯಾಕ್ಯೂಮ್ ಕ್ಲೀನರ್. ಮೊದಲನೇ ಫ್ರೆಂಡ್ ಅಂದ್ರೆ ಡಿಶ್ ವಾಷರ್. ನೀವಿನ್ನು ಡಿಶ್ ವಾಷರ್ ಬಗ್ಗೆ ನಾನ್ ಮಾಡಿರೋ ವಿಡಿಯೋನ ನೋಡಿಲ್ಲ ಅಂದ್ರೆ ಈ ಕೂಡಲೇ ಹೋಗಿ ಆ ವಿಡಿಯೋನ ವಾಚ್ ಮಾಡಿ. ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೇನೆ. ಸೊ ದೊಡ್ಡ ಮನೆಗಳಿದ್ರೆ ಕಸ ಗುಡಿಸೋದು ತುಂಬಾನೇ ಕಷ್ಟ ಆಗುತ್ತೆ. ಇನ್ನು ವಯಸ್ಸಾಗಿರೋರ್ ಮನೆಯಲ್ಲಿದ್ರೆ ಇಲ್ಲಾಂದ್ರೆ ಪುಟ್ಟ ಮಕ್ಕಳು ಮನೆಗಳಲ್ಲಿದ್ರೆ ಕಸ ಗುಡಿಸ್ಬೇಕಾದ್ರೆ ಧೂಳು ಏಳುತ್ತೆ ಅನ್ನೋ ಭಯ ಕೂಡ ಇರುತ್ತೆ. ಪೊರ್ಕೆನಲ್ಲಿ ಕಸ ಗುಡಿಸಿದಾಗ ತುಂಬಾನೇ ಧೂಳು ಎದ್ದೇಳುತ್ತೆ. ಸೊ ಧೂಳೇ ಏಳ್ದೆ ಕಸ ಹೇಗ್ ಗುಡಿಸೋದು? ಹಾಗೆ ಟ್ರಿಪ್ ಮುಗಿಸ್ಕೊಂಡ್ ಬಂದ್ಮೇಲೆ ಯಾರು ನಮ್ಗೆ ಹೆಲ್ಪ್ ಮಾಡ್ತಾರೆ ಕಸ ಗುಡಿಸೋದಿಕ್ಕೆ? ಮನೆ ತುಂಬಾ ಧೂಳೆಲ್ಲ ಇರತ್ತೆ. ಸೊ ಕೆಲ್ಸದವ್ರು ಬಂದಿಲ್ಲ, ಅವಾಗ್ಲೂ ಕೂಡ ಯಾರು ಹೆಲ್ಪ್ ಮಾಡ್ತಾರೆ? ಸೊ ಎಲ್ಲದಕ್ಕೂ ಉತ್ತರ ಈ ವಿಡಿಯೋನಲ್ಲಿ ಸಿಗುತ್ತೆ. ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನನ್ನ ಹತ್ರ ಈಗಾಗಲೇ ಡೈಸನ್ ಹ್ಯಾಂಡೆಲ್ಡ್ ವ್ಯಾಕ್ಯೂಮ್ ಕ್ಲೀನರ್ ಇದೆ. ಬಟ್ ಆದ್ರೂ ಕೂಡ ನನಗೆ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಬಂದು ತಗೊಳ್ಬೇಕು ಅಂತ ತುಂಬಾನೇ ಇಷ್ಟ ಆಯ್ತು. ರೀಸನ್ ಏನಂದ್ರೆ ನಾವು ತುಂಬಾನೇ ಟ್ರಾವೆಲ್ ಮಾಡ್ತಾ ಇರ್ತೀವಿ. ಸೊ ಎಷ್ಟೋ ಸತಿ 15 days 10 days 7 days ಎಲ್ಲ ನಾವು ಟ್ರಾವೆಲ್ ಮಾಡಿದೀವಿ. ಸೊ ನಿಮ್ಗೆ ಗೊತ್ತಿರುತ್ತೆ, ಇಷ್ಟೊಂದು ದಿನ ಎಲ್ಲ ಟ್ರಾವೆಲ್ ಮಾಡಿದಾಗ ಆಫ್ಕೋರ್ಸ್ ಮನೆಯಲ್ಲಿ ನಾವು ಎಷ್ಟೇ ಕಿಟಕಿ ಬಾಗ್ಲು ಕ್ಲೋಸ್ ಮಾಡಿದ್ರು ಕೂಡ ಧೂಳು ಬಂದೇ ಬರತ್ತೆ. ಸೊ ಈ ತರ ಸಿಚುವೇಶನ್ ಅಲ್ಲಿ ನಾವು ಮನೆಗೆ ಬರೋ ಒಳಗಾಗೆ ಕಸ ಗುಡಿಸಿರ್ಬೇಕು ಅಲ್ವಾ, ಮನೆ ಕೂಡ ನೀಟಾಗಿರ್ಬೇಕು ಅಲ್ವಾ, ಅವಾಗ ನಮಗೂ ಕೂಡ ನೆಮ್ಮದಿ ಇರತ್ತೆ. ಸೊ ಇದೆಲ್ಲದಕ್ಕೂ ಈ ನನ್ನ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ತುಂಬಾನೇ ಹೆಲ್ಪ್ ಮಾಡತ್ತೆ. ಇವತ್ತಿನ ವಿಡಿಯೋ ಅಡ್ವಾನ್ಸ್ಡ್ ಅಂಡ್ ಟಾಪ್ ನಾಚ್ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಐ ರೋಬೋಟ್ ರೂಂಬಾ. ನಾನು ಇಷ್ಟೋ ತನಕ ಮಾತಾಡಿದ್ದು ಇವಳ ಬಗ್ಗೆನೆ. ಸೊ ಇವಳ ಹೆಸರು ಡಸ್ಟಿ. ಶೀ ಈಸ್ ಮೈ ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಅಂಡ್ ಆಲ್ ಟೈಮ್ ಹೆಲ್ಪರ್. ಇದು ಪ್ರೀಮಿಯಂ ಲುಕ್ ವಿತ್ ಗ್ಲಾಸಿ ಫಿನಿಶ್. ನಾನು ಡಸ್ಟಿನ ಯೂಸ್ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡಿ 10 months ಆಗಿದೆ. ನಾವು ನಮಗೆ ಯಾವ ಹೆಸರು ಬೇಕೋ ಆ ಹೆಸರನ್ನ ಇವಳಿಗೆ ಕೊಡ್ಬೋದು. ನಥಿಂಗ್ ಲೈಕ್ ರೂಂಬಾ ಅಂತಾನೆ ಇಡಬೇಕು ಅಂತ ಏನೂ ಇಲ್ಲ. ಲೈಕ್ ನಮಗೆ ಯಾವ ಹೆಸರು ಬೇಕಾದರೂ ಕೊಡ್ಬೋದು. ರೂಂಬಾ, ಡಸ್ಟಿ, ಅಥವಾ ನೀವು ಯಾವುದಾದ್ರೂ ಒಂದು ಹೆಸರು ಇಡಬೇಕು ಅನ್ನೋದಾದರೆ ಹೆಸರು ಕೂಡ ಇಡ್ಬೋದು. ಏನು ಬೇಕಾದರೂ ನೀವು ಅದಕ್ಕೆ ಸೆಟ್ ಮಾಡ್ಬೋದು. ಇದು ಐ ರೋಬೋಟ್ ಆ್ಯಪ್ಗೆ ಕನೆಕ್ಟ್ ಆಗಿರಬೇಕು. ಸೊ ಐ ರೋಬೋಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟ್ ರನ್ ಅಲ್ಲಿ ಎಂಟೈರ್ ಹೋಮ್ದು ಮ್ಯಾಪ್ ತಗೊಳುತ್ತೆ. ಇದು ಡ್ಯೂಪ್ಲೆಕ್ಸ್ ಮನೆಗಳು ಲೈಕ್ ಡ್ಯೂಪ್ಲೆಕ್ಸ್ ಟ್ರಿಪ್ಲೆಕ್ಸ್ ಮನೆಗಳಿಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಡ್ಯೂಪ್ಲೆಕ್ಸ್ ಟ್ರಿಪ್ಲೆಕ್ಸ್ ಮನೆಗಳಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ ಮ್ಯಾಪ್ ತೋರಿಸುತ್ತೆ. ಸೊ ಅವಾಗ ಫಸ್ಟ್ ಫ್ಲೋರ್ ಬೇಕಾದಲ್ಲಿ ಫಸ್ಟ್ ಫ್ಲೋರ್ ಕ್ಲೀನ್ ಮಾಡ್ಕೋಬಹುದು, ಸೆಕೆಂಡ್ ಫ್ಲೋರ್ ಬೇಕಾದಾಗ ಸೆಕೆಂಡ್ ಫ್ಲೋರ್ ಕೂಡ ಕ್ಲೀನ್ ಮಾಡ್ಕೊಳ್ಬಹುದು. ಸ್ಪೆಸಿಫಿಕ್ ರೂಮ್ ನ ಕ್ಲೀನ್ ಮಾಡೋದನ್ನ ಕೂಡ ಆಪ್ಟ್ ಮಾಡ್ಕೊಳ್ಬಹುದು. ಐ ರೋಬೋಟ್ ಈಸಿಯಾಗಿ ಸರ್ಫೇಸ್ ನ ಡಿಟೆಕ್ಟ್ ಮಾಡುತ್ತೆ, ಲೈಕ್ ಹಾರ್ಡ್ ಫ್ಲೋರ್, ಮ್ಯಾಟ್ಸ್, ಕಾರ್ಪೆಟ್ಸ್ ಹೀಗೆ. ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಅಡ್ವಾಂಟೇಜ್ ಏನು ಅಂದರೆ ಈಸಿಯಾಗಿ ಫರ್ನಿಚರ್ ಕೆಳಗಡೆ ಹೋಗುತ್ತೆ. ಸೈಡ್ಸ್ ಎಲ್ಲ ಎಡ್ಜ್ ಸ್ವೀಪಿಂಗ್ ಬ್ರಷ್ನಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳುತ್ತೆ. ಸೊ ಸೈಡ್ ಮಾತ್ರ ಕ್ಲೀನ್ ಮಾಡ್ಕೊಳ್ಳಲ್ಲ ಅನ್ನೋ ತೊಂದರೆನೇ ಬರೋದಿಲ್ಲ ಆ್ಯಂಡ್ ಆ ಡೌಟ್ ಕೂಡ ಇಲ್ಲ. ನೀಟಾಗಿ ಸೈಡ್ಸ್ ಎಲ್ಲ ಏನೇನಿದೆ ನೀವು ನೋಡ್ತಾ ಇರ್ಬೋದು, ಹೀಗೆ ನೀಟಾಗಿ ಕ್ಲೀನ್ ಮಾಡ್ತಾ ಹೋಗುತ್ತೆ. ನೀವು ಸ್ಪೆಸಿಫಿಕ್ ಟೈಮ್ ಹಾಗೆ ಸ್ಪೆಸಿಫಿಕ್ ಏರಿಯಾನ ಕೂಡ ಆಫ್ ಮಾಡ್ಕೊಳ್ಬಹುದು. ಸೊ ಅವಾಗ ಅದೇ ಆಟೋಮ್ಯಾಟಿಕ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿ ಕೆಲಸ ಮುಗಿದ್ಮೇಲೆ ಅದ್ರಷ್ಟಗದೆ ಡಾಕ್ ಆಗತ್ತೆ. ನಮ್ಮ ರೂಟೀನ್ ಈಸಿ ಅಂಡ್ ಕಂಫರ್ಟಬಲ್ ಮಾಡುತ್ತೆ. ಆಪ್
ನಲ್ಲಿ ನೀವು ಇದ್ರದ್ದು ಪ್ರೀವಿಯಸ್ ರೆಕಾರ್ಡ್ಸ್ ನ ಕೂಡ ನೋಡಬಹುದು. ಅಂದ್ರೆ ಹಿಂದೆ ಎಲ್ಲೆಲ್ಲಿ ಯಾವ್ಯಾವ ಜಾಗನ ಕ್ಲೀನ್ ಮಾಡಿದೆ, ನೀಟ್ ಮಾಡಿದೆ ಅನ್ನೋದನ್ನ ಕೂಡ ನೀವು ಇದರಲ್ಲಿ ನೋಡಬಹುದು. ಆಟೋಮ್ಯಾಟಿಕ್ ಡರ್ಟ್ ಡಿಸ್ಪೋಸಬಲ್ ಆಪ್ಷನ್ ಸೀರಿಯಸ್ಲಿ ತುಂಬಾನೇ ಗುಡ್ ಫೀಚರ್. ಅದ್ರ ಕೆಲಸ ಫಿನಿಶ್ ಮಾಡಿದ್ಮೇಲೆ ಅದು ಹೋಗಿ ಡಾಕ್ ಆಗಿ ಅದು ಕಂಪ್ಲೀಟೆಡ್ ಅಂತ ನಮಗೆ ಟೆಕ್ಸ್ಟ್ ತೋರಿಸುತ್ತೆ. ಆ ಖುಷಿನೇ ಬೇರೆ. ನಮ್ಮ ಬ್ಯುಸಿ ಲೈಫ್ನಲ್ಲಿ ಈ ರೀತಿ ಅಪ್ಲಯನ್ಸ್ ಟೆಕ್ನಾಲಜೀಸ್ ತುಂಬಾನೇ ಯೂಸ್ಫುಲ್. ಇದರಲ್ಲಿ ಚೈಲ್ಡ್ ಆರ್ ಪೆಟ್ ಲಾಕ್ ಆಪ್ಷನ್ ಕೂಡ ಇದೆ. ಸೊ ದಟ್ ಮಕ್ಕಳು ಅಥವಾ ಪೆಟ್ಗಳು ಆಟ ಆಡ್ತಾ ಅಕಸ್ಮಾತ್ ಆಗಿ ಮುಟ್ಟಿ ಅದು ಆನ್ ಆಗಬಾರ್ದು ಅಂತ. ಈ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ನ ನೀವು ವಾಯ್ಸ್ ಕಮಾಂಡ್ಸ್ ಇಂದ ಕೂಡ ಕಂಟ್ರೋಲ್ ಮಾಡಬಹುದು. ಓಕೆ ಗೂಗಲ್, ಟೆಲ್ ಡಸ್ಟಿ ಟು ಡಾಕ್. Got it. Docking Dusty. ಇನ್ನು ಪ್ರೈಸಿಂಗ್ ಬಂದಾಗ ನನ್ನ ಹತ್ರ ಇರೋದು iRobot Roomba i7+. ಸೊ ಇದ್ರ ಪ್ರೈಸ್ ಬಂದು 60,000. ಇದ್ರಲ್ಲಿರೋ ಎಲ್ಲ ಅಡ್ವಾನ್ಸ್ ಫೀಚರ್ಸ್ ನೋಡಿದಾಗ ಕ್ವೈಟ್ ಓಕೆ ಅನ್ಸುತ್ತೆ. ಬಟ್ ಕೆಲವ್ರಿಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸ್ಬೋದು. ಬಟ್ ಅದನ್ನ ಪರ್ಚೇಸ್ ಮಾಡಿ ಅದ್ರ ಕೆಲಸ ಎಲ್ಲ ನೋಡಿದಾಗ ಯುಲ್ ಬಿ ರಿಯಲಿ ಹ್ಯಾಪಿ. ಮನೆಯಲ್ಲಿ ಎಲ್ಲಾ ಕೆಲಸ ನಾವೇ ಮಾಡಬೇಕು ಅಂತ ಬಂದಾಗ ಸೊ ಈ ಒಂದು ಟೆಕ್ನಾಲಜೀಸ್ ನಮ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದು ಡಾಕಿಂಗ್ ಟೈಮ್ ನಲ್ಲಿ ಅರೌಂಡ್ ನಿಮ್ಗೆ 68 ಡೆಸಿಬಲ್ಸ್ ಅಷ್ಟು ಸೌಂಡ್ ಬರುತ್ತೆ. ಒಂದ್ ಅರ್ಧ ನಿಮಿಷ ಈ ಸೌಂಡ್ ಬರುತ್ತೆ. ಸೊ ಆ ಡಾಕಿಂಗ್ ಟೈಮ್ ನಲ್ಲಿ ನೀವು ಆ ಸೌಂಡ್ ನ ಸ್ವಲ್ಪ ತಡ್ಕೋಬೇಕು ಅನ್ನೋದ್ ಬಿಟ್ರೆ ಇದರಲ್ಲಿ ನೆಗೆಟಿವ್ ಕಂಪ್ಲೇಂಟ್ಸ್ ಅಂತ ಏನೂ ಇಲ್ಲ. ಇದ್ರ ಬ್ಯಾಟ್ರಿ ಬಂದು ನಿಮ್ಗೆ ಅರೌಂಡ್ 1 ಟೈಮ್ಗೆ 75 ಮಿನಿಟ್ಸ್ ಬರುತ್ತೆ. ಇದರಲ್ಲಿ ಬ್ಯಾಟ್ರಿ ಲೋ ಆದಾಗ ಅದೇ ಹೋಗಿ ಆಟೋಮ್ಯಾಟಿಕ್ ಆಗಿ ಚಾರ್ಜ್ ಆಗಿ ಮತ್ತೆ ವಾಪಸ್ ಬಂದ್ರು ಅದ್ರ ಕೆಲಸನ ಅದೇ ಫಿನಿಶ್ ಕೂಡ ಮಾಡುತ್ತೆ. ನೀವು ಇದರಲ್ಲಿ ಟೈಮ್ ಕೂಡ ಸ್ಕೆಡ್ಯೂಲ್ ಮಾಡಬಹುದು. ಸೊ ನೀವು ಬೆಳಗ್ಗೆ ಎದ್ದೇಳೋದ್ರೊಳಗೆ ನಿಮ್ ಮನೆ ಕ್ಲೀನ್ ಆಗಿ ನೀಟಾಗಿರುತ್ತೆ. ಇದರಲ್ಲಿ ಇರೋ ಡಸ್ಟ್ ಬ್ಯಾಗ್ 3 ಲೀಟರ್ ಡಸ್ಟ್ ಹೋಲ್ಡ್ ಮಾಡೋ ಕೆಪಾಸಿಟಿ ಇದೆ. 30 ಡೇಸ್ ಆರಾಮಾಗಿ ಹ್ಯಾಂಡ್ಸ್ ಫ್ರೀ ಕ್ಲೀನಿಂಗ್ ಮಾಡ್ಬೋದು. ಬಟ್ ನಾನು ಯಾವಾಗ ಕ್ಲೀನ್ ಮಾಡ್ತೀನೋ ಅವತ್ತೇ ಡಸ್ಟ್ನ ತೆಗೆದುಬಿಡ್ತೀನಿ. ಬಿಕಾಸ್ ಫಾರ್ ಲಾಂಗ್ ರನ್ ಬರಲಿ ಅಂತ. ಕೇರ್ ಮತ್ತು ಮೈಂಟೆನೆನ್ಸ್ ತುಂಬಾ ಈಸಿ. ಫಿಲ್ಟರ್ನ ಒನ್ಸ್ ಇನ್ ಅ ವೀಕ್ ಕ್ಲೀನ್ ಮಾಡಿದ್ರೆ ಸಾಕು. ನಿಮ್ಮ ಹತ್ರ ಪೆಟ್ ಇದ್ದರೆ, ನಾಯಿ ಅಥವಾ ಬೇಕು ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಟ್ವೈಸ್ ಅ ವೀಕ್ ಇದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಮತ್ತು ಇದನ್ನು ವಾಶ್ ಮಾಡಬಾರ್ದು. ಇನ್ನು ಫುಲ್ ಬಿನ್ ಸೆನ್ಸರ್ ಏನಿದೆ ಅದನ್ನು ಎವ್ರಿ 2 ವೀಕ್ಸ್ಗೆ ಕ್ಲೀನ್ ಮಾಡಿದ್ರೆ ಆಯಿತು. ಫ್ರಂಟ್ ವೀಲ್ ಕೋಸ್ಟರ್ ಏನಿದೆ ಅದು ಕೂಡ 2 ವಾರಕ್ಕೊಮ್ಮೆ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಇದನ್ನು ನೀವು ನೆಲದ ಮೇಲೆ ಇಡಬೇಕಾಗತ್ತೆ. ಸೊ ಇದನ್ನು ಪ್ಲೇಸ್ ಮಾಡೋ ಜಾಗ ಯಾವಾಗಲೂ ಕೂಡ ರೈಟ್ ಮತ್ತು ಲೆಫ್ಟ್ ಸೈಡ್ 1.5 ಮೀಟರ್ಸ್ ಅಷ್ಟು ಜಾಗ ಇರಬೇಕು. ಮತ್ತು ಮುಂದೆ ಕೂಡ ಒಂದು 3 to 4 ಮೀಟರ್ಸ್ ಅಷ್ಟು ಸ್ಪೇಸ್ ಇದ್ದರೆ ತುಂಬಾ ಒಳ್ಳೆಯದು. ಸೊ ಡಸ್ಟಿ ಬಂದು ಡಾಕ್ ಆಗೋದಕ್ಕೆ ಅವಳ ಕೆಲಸ ಮುಗಿದ್ಮೇಲೆ ತುಂಬಾ ಈಸಿ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಗಿದೆ, ಹಾಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ಹಾಗೆ ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅನ್ನೋದಾದ್ರೆ, ಹಾಗೆ ಪರ್ಚೇಸಿಂಗ್ ಡೀಟೇಲ್ಸ್ ಬೇಕು ಅನ್ನೋದಾದ್ರೆ ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಸೊ ಅಲ್ಲೋಗಿ ನೀವು ನೋಡ್ಕೊಳ್ಬಹುದು, ಹಾಗೆ ಪರ್ಚೇಸ್ ಮಾಡ್ಬೋದು. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಸೊ ಅಂಟಿಲ್ ಮೈ ನೆಕ್ಸ್ಟ್ ಬ್ಲಾಗ್, ಟೇಕ್ ಕೇರ್, ಬಾಯ್.